ಅಲ್ಲಿ ಬಂದು ಆಸ್ ಐ ಟೋಲ್ಡ್ ಲೇನ್ ಗ್ರೋವರ್ ಅಂತ ಒಂದು ಹಾಲಿವುಡ್ ಆಕ್ಟ್ ಫಸ್ಟ್ ಫಿಲ್ಮ್ ಅವ್ರದ್ದು ಸೊ ಹೀಸ್ ಆನ್ ಅಮೆರಿಕನ್ ಅವರು ದ ಲಾಟ್ ಆಫ್ ಜಾನೂಸ್ ಫ್ರೆಂಡ್ಸ್ ವಿದ್ ಸೊ ಅವರೆಲ್ಲ ಇಂಗ್ಲಿಷ್ ಮಾತಾಡ್ತಾರೆ ಸೊ ಐ ಹ್ಯಾಡ್ ಟು ಟೆಲ್ ದಮ್ ಕೂಡಲೇ ಹೇಳಿದ್ರು ಇದು ಅವರ ಹತ್ರ ಇಂತ ಹೇಳಿ ಹೀಗೆ ಹೇಳಿ ಹಾಗೆ ಹೇಳಿ ಅಂತ ಸೊ ಐ ಹ್ಯಾಡ್ ಟು ಟೆಲ್ ಇಂಗ್ಲಿಷಲ್ಲಿ ಟ್ರಾನ್ಸ್ಲೇಟ್ ಮಾಡಿದೆ ಮೋರ್ ಓವರ್ ಅಲ್ಲಿ ಏನಾಯ್ತು ಅಂದರೆ ಸೆಕೆಂಡ್ ಡೇನೇ ಕೂಡಲು ಅವರಿಗೆ ಗಂಟ್ಲು ನೋವು ಬಂತು ಇಲ್ಲ ದ ನೆಕ್ ಪೇನ್ ಬಂತು ಸೊ ಅವರು ದೇ ಹಿ ವಾಸ್ ಪುಟಿಂಗ್ ದಟ್ ಟೈಟ್ ಕಟ್ತಾರಲ್ಲಿ ಮಾಡ್ತಾ ಸೊ ಅವ್ರಿಗೆ ಕೋಲ್ಡ್ ಹಿಡಿಯಕ್ಕಾಗಲ್ಲ ಅವ್ರ ಗ್ಲೌಸ್ ಎಲ್ಲ ಹಾಕ್ತಿದ್ರು ಇಟ್ ವಾಸ್ ವೆರಿ ಚಿಲ್ ಓವರ್ ದೇರ್ ಸೊ ಈ ಫೆಲ್ಟ್ ಫೀವರ್ ಆ ಫೀವರ್ ಆಯ್ತು ಸೊ ಟೂ ಡೇಸ್ ಅವ್ರು ರೆಸ್ಟ್ ತಗೊಂಡ್ರು ಆ ಟೈಮಿಗೆ ನಾವು ಹಿಂಗೆ ಸಾಂಗ್ ಮಾಡಿದ್ವಿ ಸೊ ಅವರಿಗೆ ಅವಶ್ಯಕತೆ ಇರಲಿಲ್ಲ ಲಗ್ಗೇಜ್ ಆಮೇಲೆ ಕೂಡ ಹಿ ಡಿಡ್ ನೋ ವಾಟ್ ಟು ಶೂಟ್ ಅವ್ರು ಕೂರಿದ್ದು ಒಂದು ಮುಕ್ಕಳಿ ನೋಡಿದು ಯೋಚಿಸೋದು ಇವರು ರೆಡಿ ಆಗ್ತಾರೆ ಆ್ಯಂಡ್ ದೇ ಶೂಟ್ ಅಲ್ಲಿ ಹಂಗೆ ಹಂಗೆ ಮಾಡ್ತಾರೆ ಸೊ ಈ ಗೇಮ್ ಇದ ಫುಲ್ ಇಂಪಾರ್ಟೆನ್ಸ್ ನೀವು ಹೋಗಿ ಹಿಂಗೆ ಹೇಳಿ ಸೊ ಲಾಟ್ ಆಫ್ ಪೋರ್ಷನ್ಸ್ ದೇರ್ ಐ ಆಸ್ ಅನ್ ಅಸೋಸಿಯೇಟರ್ ಐ ಹ್ಯಾಡ್ ಟು ಡೈರೆಕ್ಟ್ ದ ಸೀನ್ಸ್ ಪ್ಲೇನ್ಲಿ ಕೂಡಲು ಸೆಟಲ್ ಇರಲೇ ಇಲ್ಲ ಇಸ್ ಟೇಕ್ ರೆಸ್ಟ್ ಕ್ಲೈಮ್ಯಾಕ್ಸ್ ಸೀನ್ ಆಲ್ಸೋ ಬಿ ಫಿನಿಶ್ಡ್ ಆಫ್ ವಿತ್ ಮೈ ದಿಸ್ ಡೈರೆಕ್ಷನ್ ಅಲ್ಲಿ ಬಿಕಾಸ್ ಅದೆಲ್ಲ ದೇ ವಾಸ್ ಲಾಟ್ ಆಫ್ ಕಂಟೆಸ್ಟೆಂಟ್ಸ್ ಅವ್ರ ಇಂಗ್ಲಿಷ್ ಮಾತಾಡೋದು ಅವ್ರ ಕ್ವಶನ್ಗೆ ಆನ್ಸರ್ ಕೊಡೋದು ಜಡ್ಜ್ ಕೇಳೋದು ಕಂಟೆಸ್ಟೆಂಟ್ ಎವ್ರಿಥಿಂಗ್ ವಾಸ್ ದೇರ್ ಆ್ಯಂಡ್ ದಟ್ ಟೈಮ್ ಐ ಯೂಸ್ ಟು ನಮ್ಮ ವೀರೇಶ್ ವಾಸ್ ದೇರ್ ಕನೆಕ್ಷನ್ ವೀರೇಶ್ಗೆ ನಾನು ಕಳಿಸ್ತಾ ಇದ್ದೆ ಫೋಟೋಸ್ ಕಳಿಸ್ತಾ ಇದ್ದೆ ಹೇಳ್ತಾ ಇದ್ದೆ ದಿಸ್ ಇಸ್ ವಾಟ್ ಹ್ಯಾಪನಿಂಗ್ ಬಟ್ ಆ ಟೈಮಲ್ಲಿ ನೋಬಡಿ ಬಿಲೀವ್ಡ್ ಬಟ್ ನಾನು ಟುಡೇ ಬಿಕಾಸ್ ಕೂಡ ಹೇಳಿದ್ರೆ ನಾನು ಹೇಳಬೇಕಾಗಿತ್ತು ಇದೆಲ್ಲ ಆ್ಯಂಡ್ ಯಾವುದು ಇರಲಿಲ್ಲ ಕಮಿಂಗ್ ಟು ಕುಕ್ಕಿಂಗ್ ಕುಕ್ಕಿಂಗ್ ಸಿ ನಾವಲ್ಲಿ ಅವರವರಿಗೆ ಅವ್ರು ಕುಕ್ ಮಾಡ್ತಾರೆ ಯಾರು ಜಾನು ಫ್ಯಾಮಿಲಿಗೆ ಅವರೇ ನಾವೇನು ಕುಕ್ ಅಂತಲ್ಲ ನಮಗೆ ಊಟಕ್ಕೆ ಏನು ಬೇಕಂತ ಅಪರೂಪಕ್ಕೊಮ್ಮೆ ನಾವು ತಂದು ರೈಸಲ್ಲಿ ಕುಕ್ಕರ್ ಹಾಕ್ತಿದ್ವಿ ಏನೋ ಮಾಡ್ತಿದ್ವಿ ನನ್ನ ಜೊತೆ ಆ ರಘುನು ಮಾಡ್ತಿದ್ದ ಸೌಮ್ಯನ ಮಾಡ್ತಿದ್ಲು ಶೀಸ್ ವೆರಿ ಮಚ್ ಇಂಡಿಯನ್ ಏನೋ ರಸಂ ಸಾರ್ ಮಾಡ್ತಿದ್ಲು ಸೊ ವಿ ಆಲ್ ಜಾಯಿಂಟ್ಲಿ ಏನು ಮಾಡ್ಕೊಂಡು ನಾವು ತಿಂತಾ ಇದ್ವಿ ಅವ್ರದ್ದು ಊಟ ನಾವು ತಿಂತೀವಿ ಸೊ ನಾವು ಅವರಿಗೆ ಕೊಟ್ಟಿಲ್ಲ ನಾವು ಊಟ ಮಾಡಿದ್ವಿ ಒಂದು ಡೈನಿಂಗ್ ಟೇಬಲ್ ಇರುವಾಗ ಅಲ್ಲ ಅಷ್ಟಿರುವಾಗ ಟೇಸ್ಟ್ ಮಾಡಿದ್ದು ಒಂದೇ ದಿನ ಇರಬೇಕು ಆ ಒಂದು ಒಂದು ಗ್ರ್ಯಾಂಡ್ ಇಂಡಿಯನ್ ಫುಡ್ ಥರ ಇತ್ತು ಡೈಲಿ ಕುಕ್ ಮಾಡ್ತಾರೆ ಬ್ರೇಕ್ಫಾಸ್ಟ್ಗೆ ಎಗ್ಸ್ ಇದೆ ಏನು ಬೇಕಾದ್ರೆ ನೀವು ಫ್ರೈ ಮಾಡಿ ನಾನು ಬೇಕಾದ್ರೆ ಹಾಫ್ ಫ್ರೈ ಮಾಡೋದು ಇದು ಮಾಡೋದು ಸೊ ಮಾಡಿ ನಮಗೋಸ್ಕರ ನಾವು ಮಾಡ್ತೀವಿ ಬೇರೆಯಾಗಿ ಮಾಡಿಲ್ಲ ವಾಷಿಂಗ್ ಮಿಷಿನ್ ಇತ್ತು ಮನೆಯಲ್ಲೇ ಮೋಸ್ಟ್ಲಿ ಶೂಟ್ ಮಾಡಿ ವಾಷಿಂಗ್ ಮಿಷಿನ್ ಒಳಗೆ ಬಟ್ಟೆ ಹಾಕೋದು ತಾನಾ ತೆಗೆದು ಬಟ್ಟೆ ಹಾಕೋದು ನಾವು ಶಾರ್ಟ್ಸಲ್ಲಿ ಓಡಾಡ್ತೀವಿ ನಾವು ಇಸ್ತ್ರಿ ಮಾಡೋದು ನಮಗೆ ಹಾಕ್ತಿದ್ವು ಅವ್ರ ಬಟ್ಟೆಯಲ್ಲಿ ಇಸ್ತ್ರಿ ಮಾಡಬೇಕಾದ ಅವಶ್ಯಕತೆ ಇಲ್ಲೂ ಇರಲಿಲ್ಲ ಬೆಂಗಳೂರಲ್ಲಿ ಅಲ್ಲಿ ಇರಲಿಲ್ಲ ದೇವರ ಕಾಸ್ಟ್ಯೂಮ್ ಇರುತ್ತೆ ಇದೆಲ್ಲ ಸುಳ್ಳು ಆ್ಯಂಡ್ ಮೋರ್ ಓವರ್ ನನಗೆ ಅದು ಸಿ ಐ ಕಮ್ ಫ್ರಮ್ ರಿಸ್ಪೆಕ್ಟೆಡ್ ಫ್ಯಾಮಿಲಿ ನಾನು ಮಂಗಳೂರಿನವನು ವಿ ಆರ್ ವೆರಿ ಮಚ್ ರಿಚ್ ಫೈನ್ ಫಿಲ್ ಐ ಕೈ ಹಿಡಿಯೋದು ಚೇರ್ ಹಾಕೋದು ದಟ್ ಈಸ್ ನಾಟ್ ಮೈ ಆಟಿಟ್ಯೂಡ್ ಐ ಆಮ್ ವೆರಿ ಮಚ್ ಆಟಿಟ್ಯೂಡ್ ಪರ್ಸನ್ ಐ ಆಮ್ ಎಡುಕೇಟೆಡ್ ಪರ್ಸನ್ ಅದು ನನಗೆ ಬುದ್ಧಿ ಇರಲಿಲ್ಲ ಅದು ಬೇರೆಯವ್ರಿಗೆ ಇರಬೇಕು ಅಸೋಸಿಯೇಟ್ ಅವರ ಎಸ್ಎಸ್ನ ಇರಬೇಕು ಆ ಹಿಂಗೆ ಇಲ್ಲದು ಕೂತ್ಕೊಳ್ಳೋದು ಇನ್ಫ್ಯಾಕ್ಟ್ ನನ್ನ ಗುರು ಬಂದು ಕೆ ಸುಭಾಷ್ ವಾಸ್ ಟ್ರೀಟಿಂಗ್ ಮೇಲೆ ನಂಗೆ ಕೂರಿಸ್ತಿದ್ರು ಅವ್ರು ಕೆಳಗೆ ಕೂರಿದು ಅದೆಲ್ಲ ನನಗೆ ಮೊದಲಿಂದ ಇರಲಿಲ್ಲ ಐ ಡೋಂಟ್ ಹ್ಯಾವ್ ಐ ಡೋಂಟ್ ಹ್ಯಾವ್ ಇವನ್ ಟುಡೇ ಐ ಟಾಕ್ ಡೈರೆಕ್ಟ್ ಫೇಸಸ್ ಇಫ್ ಐ ಡೋಂಟ್ ಲೈಕ್ ಸಂಬಡಿ ಐ ಡೈರೆಕ್ಟ್ ಮಾತಾಡ್ತೀನಿ ಕೂಡ್ಲು ಹ್ಯಾಸ್ ನೆವರ್ ಬಿನ್ ಮೈ ಗುರು ಅವ್ರ ಗುರು ಅಲ್ವೇ ಅಲ್ಲ ನನಗೆ ಅವ್ರು ನನಗೆ ಅವರಿಂದ ಏನು ಕಲ್ತಿಲ್ಲ ಇನ್ಫ್ಯಾಕ್ಟ್ ಅವರೇ ನನಗೆ ನನ್ನಿಂದ ಕಲ್ತಾರೆ ಫಾರ್ ಯು ಎಸ್ ಪೋರ್ಷನ್ ನನ್ನ ಗುರು ಬಂದರು ಕೆ ಸುಭಾಷ್ ಅವರಿಂದ ನಾನು ಕಲ್ತಿದ್ದೀನಿ ಐ ವರ್ಕ್ ಫ್ರಮ್ ಹಿಮ್ ಕೆ ಸುಭಾಷ್ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ ಬಹಳಷ್ಟು ವಿಷಯ ಮಾತಾಡೋದಕ್ಕೆ ಸೊ ಆಮೇಲೆ ಜಾನು ತಾಯಿಯವರಿಗೆ ನೈದರ್ ಕೂಡ್ಲು ಅವ್ರ ಜೊತೆ ಯಾವ ಸಿನಿಮಾ ಮಾಡಬೇಕಂತ ಪ್ಲಾನ್ ಇತ್ತು ನೈದರ್ ನನ್ನ ಜೊತೆ ಪ್ಲಾನ್ ಇತ್ತು ಅವ್ರ ಪ್ಲಾನ್ ಇಲ್ಲ ಅವ್ರದ್ದೇ ಒಂದೇ ಇತ್ತು ನಾನು ಅವಾಗಲೂ ಕೂಡ ಹೇಳಿದ್ರು ಸಂದೀಪ್ ಒನ್ಸ್ ಮಿಸ್ ಕ್ಯಾಲಿಫೋರ್ನಿಯಾ ಇಸ್ ದನ್ ಪ್ಲೀಸ್ ಸಮ್ ಹೌ ಕನೆಕ್ಟ್ ವಿತ್ ನಾಗತಿಹಳ್ಳಿ ಆ್ಯಂಡ್ ಇಂದ್ರಜಿತ್ ಸೊ ದಟ್ ವಿ ಕುಡ್ ವಾಂಟ್ ಟು ವರ್ಕ್ ವಿತ್ ಹಿಮ್ ಆ್ಯಂಡ್ ದೆನ್ ಯು ಪ್ಲೀಸ್ ಟೇಕ್ ಕೇರ್ ಆಫ್ ಅಂದ್ರೆ ಅವಾಗ ಅಲ್ಲಿ ಯು ಎಸ್ ಇರುವಾಗ ದೇ ವಾಸ್ ನೋ ಡಿಸ್ಕಷನ್ ಅಬೌಟ್ ನಾನು ಡೈರೆಕ್ಟ್ ಮಾಡ್ತೀನಿ ಡಿಸ್ಕಷನ್ ಇಲ್ಲ ಒನ್ ಡೇ ಏನಾಯಿತು ದಿಸ್ ವಾಸ್ ಜಸ್ಟ್ ಬಿಫೋರ್ ವಿ ಪ್ಯಾಕ್ ಅಪ್ ಐ ವಿಲ್ ಕಮ್ ಟು ದಟ್ ತ್ರೀ ಡೇಸ್ ಬಿಫೋರ್ ವಿ ಪ್ಯಾಕ್ ಅಪ್ ಒಂದು ಫುಲ್ ಎಲ್ಲ ಜೊತೆ ಪಾರ್ಟಿ ಮಾಡಿದವರು ಮನೆಯಲ್ಲೇ ಪಾರ್ಟಿ ಮಾಡ್ಕೊಂಡು ಡ್ರಿಂಕ್ಸ್ ಇತ್ತು ಬಹಳಷ್ಟು ಡ್ರಿಂಕ್ಸ್ ಇತ್ತು ಎಲ್ಲ ಥರದಲ್ಲಿ ಡ್ರಿಂಕ್ಸ್ ಇತ್ತು ಅವ್ರದ್ದು ಓಪನ್ ಬಾರದೆ ಡ್ರಿಂಕ್ಸ್ ಇತ್ತು ಸಾರಿ ಟು ಸೇ ವೀಕ್ಷಕರೇ ನೋಡಿ ದಿಸ್ ಇಸ್ ನೀಜ ಬಿಕಾಸ್ ಹೀ ಟೋಲ್ಡ್ ಮಿ ಲಾಟ್ ಆಫ್ ಥಿಂಗ್ಸ್ ಅಬೌಟ್ ಮೀ ಐ ಟೋಟಲ್ ದಿಸ್ ತುಂಬ ಡ್ರಿಂಕ್ಸ್ ಇತ್ತು ವಿ ಪಾರ್ಟಿ ಇಡ್ ಪಾರ್ಟಿ ಇಡ್ ಪಾರ್ಟಿ ಇಡ್ ನಾನು ಕುಡಿತೀನಿ ಐ ಡ್ರಿಂಕ್ ಐ ಆಮ್ ಶೂರ್ ಎಲ್ಲ ಕುಡಿದು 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 ಕೂಡ್ಲು ಡ್ರ್ಯಾಂಕ್ ಸೋ ಮಚ್ ಸೋ ಮಚ್ ಸೋ ಮಚ್ ದ್ಯಾಟ್ ಹಿ ವಾಸ್ ಸ್ಪೀಕಿಂಗ್ ಆಬ್ಸೊಲ್ಯೂಟ್ಲಿ ನಾನ್ಸೆನ್ಸ್ ಏನು ಮಾತಾಡ್ತೀರ ಅಂತ ಗೊತ್ತಿಲ್ಲ ಆಗ ಈಗ ಟೈಮಲ್ಲಿ ನಮ್ಮ ಹತ್ರ ಮೊಬೈಲ್ ಇದೆ ಶೂಟ್ ಮಾಡ್ತೀವಿ ಅವಾಗ ಇದ್ದಿದ್ರೆ ಖಂಡಿತ ಇವತ್ತು ನಾನು ತೋರ್ಸೋಕ್ಕೆ ಆ ಪ್ರೂಫ್ ಬಟ್ ಅವಾಗ ಏನಿರಲಿಲ್ಲ ನಮಗೆ ಏನು ಮಾಡೋಕ್ಕೆ ಕುಡಿದು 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 ಹಿ ವಾಸ್ ಲೈಕ್ ವಾಟ್ ನೋ ಹಿ ವಾಸ್ ಪ್ರೇಸಿಂಗ್ ಜಾನ್ ಸಿ ಅದು ದಿಸ್ ಎಕ್ಸಾಂಪಲ್ ಒಂದು ಇದರಲ್ಲಿ ಒಂದು ಸಿನಿಮಾ ಅಮಿತಾಭ್ ಬಚ್ಚನ್ ಸಿನಿಮಾ ಇದೆ ಅಮ್ಜದ್ ಖಾನ್ದು ಅದು ಕುಡಿಯುವಾಗ ಶರಾಬ್ ಕಿನಿಸೆ ಲಿವರ್ ಖರಾಬ್ ಅಂತ ಪದೇ ಪದೇ ಹೇಳ್ತಾರೆ ಆದರೆ ಕೂಡಲು ಒಂದೇ ಪದೇ ಪದೇ ಒಂದೊಂದು ಹೇಳ್ತಾ ಇದ್ರು ಆ ಕೂದಲು ಕೂದಲು ಆ ಡೈನಿಂಗ್ ಟೇಬಲ್ ಅಲ್ಲಿ ವಾಂತಿ ಮಾಡಿಬಿಟ್ರು ದಿಸ್ ಇಸ್ ಟ್ರೂ ದಿಸ್ ಇಸ್ ಎಲ್ಲ ಗೊತ್ತು ಅಲ್ಲೇ ವಾಂತಿ ಮಾಡಿಬಿಟ್ಟು ಇಟ್ ವಾಸ್ ಅ ಸಚ್ ಅ ಬ್ಯಾಡ್ ಸೀಕ್ವೆನ್ಸ್ ಓವರ್ ದೇರ್ ದಟ್ ಎವ್ರಿಬಡಿ ಗಾಟ್ ಅ ಫ್ರಮ್ ದೇರ್ ಆ್ಯಂಡ್ ಸೆಟ್ ಸಚ್ ಅಲ್ಲಿ ಅವರಿಗೆ ದೇ ಡೀಂಟ್ ಲೈಕ್ ಕುಡ್ಡುಸ್ ಬಿಹೇವಿಯರ್ ಆ ಜಾನುವಾರ್ ತಾಯಿಗೆ ಶಿ ವಾಸ್ ವೆರಿ ಮಚ್ ದಿಸ್ ಒನ್ ಆ್ಯಂಡ್ ಸೆಕೆಂಡ್ ಥಿಂಗ್ ಇಸ್ ಅಂದರೆ ಅವ್ರು ಅಲ್ಲಿ ಯಾವುದೋ ನಂಬರ್ ಫೋನ್ ಮಾಡಿದ್ರು ನಿಜ ಅದು ಫೋನ್ ಬಂದರು ಪೊಲೀಸ್ನವ್ರು ಬಂದರು ಕೇಳಿದ್ರು ಪ್ರಶ್ನೆ ಕೇಳಿದ್ರು ಇವರು ರಿಕ್ವೆಸ್ಟ್ ಮಾಡ್ಕೊಂಡು ಬೈ ಮಿಸ್ಟೇಕ್ ಆದರೆ ಇಲ್ಲಾದರೆ ಅವ್ರು ಕಣ್ಣದೇ ಕರ್ಕೊಂಡು ಹೋಗ್ತಾರೆ ಪೊಲೀಸ್ ಸ್ಟೇಷನ್ ಆಗ್ತಾರೆ ಇದು ಅವ್ರು ಹೇಳಿದ್ರು ಕರೆಕ್ಟೇ ಮೂರನೇ ಒಂದು ಅವ್ರು ಹೇಳಿದ್ರು ಅಲ್ಲಿ ಯಾರ ಕಾರಲ್ಲಿ ಬಂದರು ದೊಡ್ಡ ಕಾರಲ್ಲಿ ಬಂದರು ದೇವರ್ ಹೌಸ್ ಕೀಪರ್ಸ್ ಅಂತ ಹೌಸ್ ಕೀಪಿಂಗ್ ಅಂತ ಎಸ್ ಹೌಸ್ ಕೀಪಿಂಗ್ ಅವರು ಫಾರಿನರ್ಸ್ ಅವರು ಅವ್ರ ಮನೆ ಕೆಲಸ ಮಾಡ್ತಾರೆ ಡ್ರೈ ಕ್ಲೀನಿಂಗ್ ಮಾಡ್ತಾರೆ ಎಲ್ಲ
ಸೊ ಹಿ ವಾಸ್ ಟೆಲಿಂಗ್ ಮಿ ನಾನೇ ಹೋಗಿ ಮಾತಾಡಿ ಇವರೇ ಹೋಗಿ ಅವರ ಅವರ ಸ್ಟೈಲ್ ಅಲ್ಲಿ ಅವರ ಜೊತೆ ಮಾತಾಡ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಅವರು ಒಪ್ಪಲಿಲ್ಲ ಒನ್ ಲೇಡಿ ವಾಸ್ ನಾಟ್ ಅನ್ ಫಾರ್ ಶಿ ವಾಸ್ ಮೋರ್ ಆಫ್ ಅನ್ ಚೈನೀಸ್ ಗರ್ಲ್ ರಿಕ್ವೆಸ್ಟ್ ಮಾಡಿದೆ ಐ ವಾಂಟ್ ಟು ಬಿ ಪಾರ್ಟ್ ಆಫ್ ದ ಫಿಲ್ಮ್ ಪ್ಲೀಸ್ ಪ್ಲೀಸ್ ಅಂತ ಹೇಳಿದ್ರು ಕೇಳಲೇ ಇಲ್ಲ ಅವ್ರು ಹೋಗಿ ಕಂಪ್ಲೇಂಟ್ ಮಾಡಿದೆ ಜಾನುಸ್ ಮಾಮ್ ಹೇಳಿದ್ರು ಮಿಸ್ಟರ್ ಕೂಡ್ಲು ಡು ನಾಟ್ ಗೆಟ್ ಇನ್ವಾಲ್ವ್ ಇನ್ ದಿಸ್ ದೇರ್ ಸರ್ವೆಟ್ಸ್ ಡು ನಾಟ್ಕಿಂತ ಸೊ ಅಲ್ಲಿ ಅವಮಾನ ಆಯ್ತು ಅವರಿಗೆ ಅದು ಒಂದು ವಾಂತಿ ಮಾಡಿದ ಅವಮಾನ ಇತ್ತು ದಟ್ ಅದ್ರ ಮೇಲೆ ಇದಾಗಿತ್ತು ಅಲ್ಲ ಸೊ ದಿಸ್ ಇಸ್ ಆಲ್ ವಿಚ್ ಹ್ಯಾಪನ್ ಕೂಡ್ಲು ಕತೆ ಇದೆಲ್ಲ ಆ್ಯಂಡ್ ದೆನ್ ಕೂಡ್ಲು ಅವರೇ ಇವರಿಗೆ ಜಾನು ತಾಯಿ ಅವ್ರಿಗೆ ಹೇಳಿದ್ರು ಸಿ ನಾನು ಬೇರೊಂದು ಸಿನಿಮಾ ಮಾಡ್ತೀನಿ ಇದಾದ್ಮೇಲೆ ಸೊ ಅವರಂತ ಕತೆ ಇದೆ ವಿಲ್ ಯು ಪ್ರೊಡ್ಯೂಸ್ ಸೊ ಶೀ ಸೆಡ್ ಐ ಡೋಂಟ್ ಹ್ಯಾವ್ ಎನಿ ಪ್ಲಾನ್ಸ್ ಟು ಪ್ರೊಡ್ಯೂಸ್ ರೈಟ್ ನೌ ಆ್ಯಂಡ್ ಐ ವಿಲ್ ಥಿಂಕ್ ಅಬೌಟ್ ಇಟ್ ಬಟ್ ಅವಳಿದ್ರು ಜಾನುಗೊಂದು ತಂಗಿ ಇದ್ದಾಳೆ ಸ್ಮೃತಿ ಅಂತ ಸೊ ಶೀ ಇಸ್ ಸ್ಮೃತಿ ಇಸ್ ಜಾನುಸ್ ಕಸನ್ ಅಂದರೆ ಜಾನು ಅವರ ತಂಗಿ ಮಗಳು ಅವಳಿಗೆ ಲಾಂಚ್ ಮಾಡಬೇಕಂತ ಅವ್ರಿಗೆ ಆಸೆ ಇದೆ ತಂದೆ ತಾಯಿಗೆ ಸೊ ಅವಳಿಗೆ ಲಾಂಚ್ ಮಾಡ್ತೀರಂದ್ರೆ ನಾನು ಅವ್ರ ತಾಯಿ ತಂದೆ ಹತ್ರ ಮಾತಾಡಿಕೊಂಡು ಅಲ್ಲಿ ಗೆಟ್ ಇನ್ವೆಸ್ಟರ್ ಅಂತ ಅದು ಹೇಳಿದರು ಸೊ ಸ್ಮೃತಿ ವಾಸ್ ಲಿಟಲ್ ಶಾರ್ಟ್ ಲಿಟಲ್ ಅವ್ಳು ಹೀರೋಯಿನ್ ಮೆಟೀರಿಯಲ್ ಆಗಲಿಲ್ಲ ಅವಾಗ ಆಗಿನ ಮೇಲೆ ಸೊ ಕೂಡ್ಲಿಗೆ ಏನೋ ಅದು ಇಡೀಂಟ್ ಬಟ್ ದೆನ್ ಇವರು ಹೇಳಿದಷ್ಟೇ ಎಸ್ ನೀವು ಮಾಡಬೇಕಾದ ನನ್ನ ಫ್ಯಾಮಿಲಿಯಿಂದ ಸ್ಮೃತಿ ಇದೆ ಬಟ್ ಸ್ಮೃತಿ ಬಂದು ನನ್ನ ಸಿನಿಮಾಗೆ ಎಲ್ಲ SMS ಆ್ಯಕ್ಟ್ ಮಾಡಿದೆ ಶಿ ಪೇಡ್ ಸೆಕೆಂಡ್ ಇಯರ್ ಸೊ ಅದು ಆಗಿಲ್ಲ ಸೊ ದ್ಯಾಟ್ ವಾಸ್ ಓನ್ಲಿ ಥಿಂಗ್ ಅವಾಗ ಅವರಿಗೆ ಕೂಡ್ಲು ಡೈರೆಕ್ಟ್ ಮಾಡಬೇಕಂತ ಇದಿರಲಿಲ್ಲ ಐದರ್ ಇಟ್ ವಾಸ್ ಏನಂದಿರಲಿಲ್ಲ ಸೊ ಇಷ್ಟೆಲ್ಲ ವಿಷಯ ಆಮೇಲೆ ಕೂಡ್ಲು ಅವರು ಇದೇ ಹೇಳಿದ್ದಾರೆ ಅಲ್ಲಿ ಹೋಗಿ ಅಂತಲ್ಲ ಸಿ ನಾವು ಮಿಸ್ ಕ್ಯಾಲಿಫೋರ್ನಿಯಾ ಮುಗಿಸ್ಕೊಂಡು ಇಂಡಿಯಾ ಬಂದ ಮೇಲೆ ಇಂಡಿಯಾ ಮಿಸ್ ಕ್ಯಾಲಿಫೋರ್ನಿಯಾ ಡಬ್ಬಿಂಗ್ ಆದಮೇಲೆ ಅಷ್ಟು ಇದು ಆವಾಗ ಪ್ಲ್ಯಾನ್ ಆಗಿತ್ತು ಕೂಡ್ಲು ವಾಸ್ ಅವರು ಹೇಳಿದ್ರು ಸಿ ಕೂಡ್ಲು ಇಸ್ ಆಸ್ಕಿಂಗ್ ಮೀ ಟು ಡೈರೆಕ್ಟ್ ಅ ಫಿಲ್ಮ್ ಐ ಡೋಂಟ್ ಏನಂತ ಈಸ್ ಆಸ್ಪದ ಸೊ ಈ ಟೋ ಅವರು ಹೇಳಿದ್ರು ಪ್ಲೀಸ್ ರಿಸರ್ಚ್ ಆ್ಯಂಡ್ ಲೆಟ್ ಮೀ ನೋ ಬಿಕಾಸ್ ಐ ಗಾಟ್ ಟು ನೋ ದ್ಯಾಟ್ ಹೀಸ್ ವೀನ್ ಇನ್ ಸಮ್ ಆವಾಗ ಚೆಕ್ ಬೌನ್ಸ್ ಕೇಸ್ ಅನ್ನ ಇತ್ತು ಅವ್ರದ್ದು ಕೂಡ್ಲವ್ರದ್ದು ಸೊ ಅದೆಲ್ಲ ಅವ್ರು ನೋಡಿದ್ರು ಇಂಟರ್ನೆಟಲ್ಲಿ ನೋಡಿದ್ರು ಬಂತು ಸೊ ಇಸ್ ಇಟ್ ಟ್ರೂ ಅವರು ಇವರ ಮಲ್ಲಿಕ್ ಯಾರದು ರವಿ ದತ್ತ ಮಾತಾಡ್ಕೊಂಡೆಲ್ಲ ಸೊ ರಿಸರ್ಚ್ ಮಾಡಿದ್ರು ಸೊ ದೇ ಗಾಟ್ ಟು ನೋ ಬ್ಯಾಡ್ ರಿಮಾರ್ಕ್ಸ್ ಆಫ್ ಕೂಡ್ಲು ಮಾಡಲ್ ಅಂತಿತ್ತು ಮಚ್ ಲೇಟರ್ ವೆಲ್ ಮಿಸ್ ಕ್ಯಾಲಿಫೋರ್ನಿಯಾ ಶೂಟಿಂಗ್ ಡಬ್ ರಿಲೀಸ್ ಆಗ್ತಿರುವಾಗ ಜಾನುವಾರು ಬರುವಾಗ ಅವಾಗ ದಿ ಪ್ಲ್ಯಾನ್ ದಟ್ ಸಂದೀಪ್ ಯು ವಾಂಟ್ ಟು ಅ ಫಿಲ್ಮ್ ಸ್ಮಾಲ್ ಫಿಲ್ಮ್ ಇಫ್ ಯು ಹ್ಯಾವ್ ಸಮಥಿಂಗ್ ಲೆಟ್ ಅಂತ ಅವಾಗ ಅದು ನಾನು ಕ್ರಿಯೇಟ್ ಮಾಡಿಕೊಂಡು ಒಂದಿತ್ತು ಕತೆ ಇತ್ತು ಬಟ್ ಅವಾಗ ನಾನು ಯೋಚಿಸ್ತೇ ಇಲ್ಲ ಐ ಟು ಮಾಡ್ತೀನಂತ ಐ ನರೇಟೆಡ್ ದಟ್ ಅದು ಇಂಗ್ಲೀಷ್ ಬಿಕಾಸ್ ಜಾನುಗೆ ಕನ್ನಡ ಕಷ್ಟ ಎಗೇನ್ ಹೇಳ್ಕೊಳ್ಳಿ ಸೊ ಶಿ ವಾಂಟೆಡ್ ಸಮಥಿಂಗ್ ವಿಚ್ ಇಸ್ ಮೋರ್ ಆಫ್ ಅನ್ ಇಂಗ್ಲೀಷ್ ಬಿಕಾಸ್ ಅವ್ರು ಹೈದರಾಬಾದ್ ಬ್ಲೂ ಸಿನಿಮಾ ನೋಡಿದ್ರವಾಗ ಹೈದರಾಬಾದ್ ಬ್ಲೂಸ್ ಮತ್ತೆ ಎರಡು ಸಿನಿಮಾ ಬಂದಿತ್ತು ಸೊ ದೇವರ್ ಒಕೆ ವಿತ್ ದಟ್ ಟೈಪ್ ಆಫ್ ಮೂವಿ ವೇರ್ ಯು ಕ್ಯಾನ್ ಸ್ಪೀಕ್ ಮೋರ್ ಆಫ್ ಇಂಗ್ಲೀಷ್ ಆ್ಯಂಡ್ ಲಿಟಲ್ ಆಫ್ ಕನ್ನಡ ಸೊ ಜಾನುಗೆ ಪೂರ್ತಿ SMS ಅಲ್ಲಿ ಇಂಗ್ಲೀಷ್ ಮಾತಾಡಲಿಕ್ಕೆ ಕನ್ನಡ ಇರಲೇ ಇರಲಿಲ್ಲ ಸ್ಮೃತಿ ಆಲ್ಸೋ ಆಡ್ ಸ್ಮಾಲ್ ರೋಲ್ ದಿಗಂತ್ ಆಲ್ಸ್ ಮಿ ಸ್ಪೀಕಿಂಗ್ ಸೊ ಕಂಗ್ಲೀಷ್ ಸಿನಿಮಾ ಅದು ಅದು ಕತೆ ಹೇಳುವಾಗ ದೆನ್ ದೇವರ್ ಓಕೆ ವಿ ವಿಲ್ ಡೂ ದಿ ಸಾನಮ ನಾನು 50 lakhs ಅಲ್ಲಿ ಮುಗಿಸ್ತೀನಿ ಬಿಕಾಸ್ ಅವಾಗ ನಾನು ಅದು ಸಿನಿಮಾ 60 mm ಅಲ್ಲಿ ಮಾಡ್ಕೊಂಡು 35 mm ಬ್ಲೋ ಮಾಡಿದೆ ವೆರಿ ಲೇಟ್ ಬಜೆಟ್ ದಿಗಂತ್ ಹಾಕ್ಬೇಕಂತ ದಿಗಂತ್ ಅನ್ನ ಸ್ವಲ್ಪ ಹಣ ಕೊಟ್ಟು ದಿಗಂತ್ ಸೈನ್ ಮಾಡಿಕೊಂಡು ಎಲ್ಲ ಹೊಸಬ್ರು ಕಿರಣ್ ಶ್ರೀನಿವಾಸ್ ಕೂಡ ಫಸ್ಟ್ ಸಿನಿಮಾ ನಾನು ಅದು ಹೊಸಬ್ರು ಹಾಕೊಂಡು ಆ ಸಿನಿಮಾ ಮಾಡಿದೆ ದ್ಯಾಟ್ ವಾಸ್ ಅವ್ರದ್ದು ಪ್ಲ್ಯಾನ್ ಇತ್ತು ಕೂಡ್ಲೋರ್ ಜೊತೆ ಸಿನಿಮಾ ಮಾಡೋದು ಪ್ಲ್ಯಾನ್ ಇತ್ತು ಕೂಡ್ಲೋರ್ ಗೊತ್ತಾದ್ಮೇಲೆ ಹೀ ಸ್ಟಾರ್ಟೆಡ್ ಆಮೇಲೆ ಸಂದೀಪ್ ಓವರ್ಟೇಕ್ ಮಾಡಿದ್ರು ಅಂತ ಹೇಳಿದ್ರು ಅದು ವಿಶ್ ದ್ಯಾಟ್ ವಾಸ್ ನಾಟ್ ಅಟ್ ಆಲ್ ಟ್ರೂ ಆಮೇಲೆ ಇನ್ನು ಇದೊಂದು ವಿಷಯ ಜನರಿಗೆ ಗೊತ್ತಿರಬೇಕು ಜಾನು ಅವರು SMS 6260 ಮುಹೂರ್ತಕ್ಕೆ ಬರುವಾಗ ದಿಸ್ ಇಸ್ ಆಫ್ಟರ್ ಮಿಸ್ ಕ್ಯಾನಿಫರ್ ರಿಲೀಸ್ ಆದಿ ಮಸ್ಟ್ ಲೇಟ್ ವೆಲ್ ಸ್ಕ್ರಿಪ್ಟ್ ಅಲ್ಲಾದ್ಮೇಲೆ ವೆಲ್ ವಿಸ್ ಪ್ಲ್ಯಾನ್ ಜಾನುವರ್ ಏಪ್ರಿಲ್ ಟೈಮಲ್ಲಿ ಏಪ್ರಿಲ್ 20th ಇಂಡಿಯಾ ಬಂದರು ಇಂಡಿಯಾ ಬಂದರು ಅವರಲ್ಲಿ ಒಂದು ಗೆಸ್ಟ್ ಹೌಸಲ್ಲಿ ಇದ್ದರು ಇಲ್ಲಿ ನಮ್ಮ MG ರೋಡಲ್ಲಿ ಗೆಸ್ಟ್ ಹೌಸಲ್ಲಿ ದಿಸ್ ಟ್ರ್ಯಾಜಿಡಿ ಹ್ಯಾಪೆಂಡ್ ಆನ್ ದ್ಯಾಟ್ ನೈಟ್ ಡಾಕ್ಟರ್ ರಾಜ್ಕುಮಾರ್ ತೀರ್ಕೊಂಡ ಒನ್ ಡೇ ಬಿಫೋರ್ ಟೂ ಡೇಸ್ ಬಿಫೋರ್ ನಂದು ಮುಹೂರ್ತ ಪ್ಲ್ಯಾನ್ ಆಗಿತ್ತು ಆ ಮುಹೂರ್ತಕ್ಕೆ ರಾಘವೇಂದ್ರ ರಾಜ್ಕುಮಾರ್ ಅವರು ಪಾರ್ವತಮ್ಮ ರಾಜ್ಕುಮಾರ್ ಅವರು ಬರಬೇಕಾಗಿತ್ತು ಎಸ್ ನಂದು ಇವತ್ತು ಕೂಡ ಯು ಕ್ಯಾನ್ ಸಿ ಅದ್ ಐ ಹ್ಯಾವ್ ದ ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಮಾಡಿದೆ ದ್ಯಾಟ್ ಫೇಟ್ ನೈಟ್ ಜಾನು ಅವರು ಒಂದು ಪಾರ್ಟಿ ಲೀಲಾಯಿಂದ ಅವ್ರ ದಿವಸ ಗೆಸ್ಟ್ ಹೌಸ್ ಬಿಕಾಸ್ ಗೆಸ್ಟ್ ಹೌಸ್ ಅಂತ ಪ್ಲ್ಯಾನ್ ಮಾಡಿದೆ ಸೋ ಮೆನಿ ಡೇಸ್ ಅಲ್ಲಿ ಇರೋಕ್ಕಾಗಲ್ಲ ಇಲ್ಲಿ ಲೀಲಾ ಇರೋಕ್ಕಾಗಲ್ಲ ಶೂಟಿಂಗ್ ಬಂದು ಬೆಂಗಳೂರಲ್ಲಿ ಶೂಟ್ ಮಾಡಿದ್ದು ಸೊ ಅವ್ರು ಗೆಸ್ಟ್ ಹೌಸನ್ನು ಬುಕ್ ಮಾಡಿದ್ದು ಕಾರ್ಪೊರೇಟ್ ಥರ ಅಲ್ಲೇ ಇರಬೇಕಂತ ಸೊ ದ್ಯಾಟ್ ನೈಟ್ ಜಾನು ಅವರ ತಾಯಿ ಅವರ ತಂದೆ ಎಲ್ಲ ಗಾಡಿಗೆ ಇಳ್ಕೊಂಡು ಐ ವಾಸ್ ನಾಟ್ ದೇ ನಾನು ಐ ವಾಸ್ ವೆರಿ ನಾವು ಬಿಸಿಲ್ ಇದ್ದೀವಿ ಶೂಟಿಂಗಲ್ಲಿ ನನಗೆ ನೈಟ್ ಒಂದು ಫೋನ್ ಬಂತು ಒಂದು 11 ಫೋನ್ ಬಂತು ದಿಸ್ ಇಸ್ ಟಾಕಿಂಗ್ ಫ್ರಮ್ ಹೊಸ್ಮಾಡ್ ಹಾಸ್ಪಿಟ್ಲಿಂದ ಜಾನು ಯೂಸ್ ಮಾಡಿದ್ದಾನೆ ಆಕ್ಸಿಡೆಂಟ್ ಅಂತ ವಾಟ್ ಆಸ್ ಹ್ಯಾಪಿಂಡ್ ಈಸ್ ಅವಳು ಕಾರಿಂದ ಇಳಿವಾಗ ಹಿಂದೆ ಒಂದು ಜೀಪ್ ಬಂದು ಹಿಟ್ ಜಾನು ಆ್ಯಂಡ್ ಅವಳು ಜಾನು ಕಾಲು ಮುರ್ಕೊಂಡು ಶಿ ವಾಸ್ ಅಡ್ಮಿಟ್ ಹಾಸ್ಮ್ಯಾಟ್ ರಾಡಲ್ಲಿ ಹಾಕಿದ ಅವಳಿಗೆ 1.5 months ನಂದು ನೆಕ್ಸ್ಟ್ 2 ಡೇಸಲ್ಲಿ ರಾಜ್ಕುಮಾರ್ ಅವರು ತೀರ್ಕೊಂಡ್ರು ಆಮೇಲೆ ಬ್ಯಾಂಗ್ಲೋರ್ ವಾಸ್ ಟೋಟ್ಲಿ ಕ್ಲೋಸ್ ನನ್ನ ಮೂರ್ತ ಕುಸಿದಾಯಿತು ಅವಳು ಶಿ ವಾಸ್ ಇನ್ ಹಾಸ್ಪಿಟಲ್ ಹಾಸ್ಪಿಟಲಲ್ಲಿದ್ದು ಶಿ ವಾಸ್ ಅಂಡರ್ ಗೋಯಿಂಗ್ ಫಿಸಿಯೋಥೆರಪಿ ಆಲ್ ದ್ಯಾಟ್ ನಾನು ಮೂರ್ತ ಮಾಡಿದೆ ದೇಸರ್ ಗೋಡ್ ವಿದ ಮೂರ್ತ ಆ ಮೂರ್ತಕ್ಕೆ ಡಾಕ್ಟರ್ ರಾಜ್ಕುಮಾರ್ ಫೋಟೋ ಹಾಕ್ಕೊಂಡು ಹಾರ ಹಾಕ್ಕೊಂಡು ಮೂರ್ತ ಮಾಡಿಕೊಂಡು ಆಮೇಲೆ ವಿ ಡಿಡ್ ಅ ಮೂರ್ತ ಬಟ್ ವಿ ಡಿಡ್ ದ ಶೂಟಿಂಗ್ ಮಾಡಿಲ್ಲ ಬಿಕಾಸ್ ಜಾನು ಇರೋದಕ್ಕೆ ಶೂಟ್ ಮಾಡೋಕ್ಕಾಗಲ್ಲ ವಿ ಸ್ಟಾಪ್ಡ್ ಎವ್ರಿಥಿಂಗ್ ಜಾನು 1.5 months ಇಲ್ಲೇ ಇದ್ದರು ಮದರ್ ಗೋಯಿಂಡ್ ಬ್ಯಾಕ್ ಐ ವಾಸ್ ಟೇಕಿಂಗ್ ಕೇರ್ ಆಫ್ ಹರ್ ಹಾಸ್ಮೆಟ್ ಅವರ್ ಸ್ಟಾಫ್ಸ್ ಇದ್ರು ಐ ವಾಸ್ ದೇರ್ ಊಟ ಕೊಡೋದು ನೋಡ್ಕೊಳ್ಳೋದು
ಕಂಪ್ಲೀಟ್ ಟೇರ್ ಕ್ಲಿಯರ್ ಮಾಡ್ಕೊಂಡು ಶಿ ವೆಂಡ್ ಬ್ಯಾಕ್ ಅವ್ ದೇ ರಾಡ್ ಇಟ್ಕೊಂಡು ಶಿ ಅಲ್ಲಿ ಹೋಗಿ ರಾಡ್ ಇಲ್ಲಾದ್ಮೇಲೆ ದೆನ್ ಶಿ ಕೇಮ್ ಬ್ಯಾಕ್ ಆಫ್ಟರ್ ಫೋರ್ ಮಂತ್ಸ್ ದೆನ್ ವಿ ರೀಸ್ಟಾರ್ಟೆಡ್ ದ ಫಿಲ್ಮ್. ಇದು ವಿಷಯ ಜನರಿಗೆ ಗೊತ್ತಿರಲಿ, ಇಷ್ಟೆಲ್ಲ ಆಗಿದೆ ಆ್ಯಂಡ್ ಸ್ಟಿಲ್ ಜಾನು ಅವ್ರ ತಾಯಿ ಆ್ಯಂಡ್ ದಿಸ್ ಒನ್ ಆರ್ ಇನ್ ಟಚ್ ವಿತ್ ಬಿಕಾಸ್ ಅವ್ರ ಕೇಸ್ ಹಾಕಿದ್ರು ಅವ್ರ ಮೇಲೆ, ಯಾರು ಹಾಕಿದ್ರು ದೇ ಕೇಸ್ ಅದು ಇನ್ಶೂರೆನ್ಸ್ ಇತ್ತು. ಸೊ ಐ ವಾಸ್ ರೆಪ್ರೆಸೆಂಟಿಂಗ್ ಜಾನು ಟು ದ ಕೋರ್ಟ್ ಓವರ್ ಇಯರ್. ಜಾನು ಕುಡಂಟ್ ಕಮ್ ಫ್ರಮ್ ಇಸ್ ಬರ್ತಾ ಆಗಿರಲಿಲ್ಲ. ಸೊ ಐ ಯೂಸ್ ಟು ಪದೇ ಪದೇ ಗೋ ಟು ಕೋರ್ಟ್ ರೆಪ್ರೆಸೆಂಟಿಂಗ್ ಹರ್. ವಿ ವಿನ್, ಸಾರಿ ವಿ ವನ್ ದ ಕೇಸ್. ನಮಗೆ ಅವರು ಅದು ಕೊಟ್ಟರು, ಹಾಸ್ಪಿಟಾಲಿಟಿ ಹಾಸ್ಪಿಟಲ್ ಚಾರ್ಜರ್ ಕೊಟ್ಟರು. ಆಫ್ಟರ್ ದಟ್ ಆಲ್ಸೋ ಜಾನು ಮದುವೆ ಆದರು. ಜಾನು ವಾಂಟೆಡ್ ಬಿಟ್ಟು ಕಾಮ್ ಹೋದ್ರೆ ಹೋಗಾಗಿಲ್ಲ. ಕೂಡಲೇ ಅವ್ರು ಎಲ್ಲ ಹೇಳಿದ್ದಾರೆ ಇಂಟರ್ವ್ಯೂ ಅಲ್ಲಿ, ಅವ್ರು ಏನೋ ಅವರಿಗೆ ಕಾಂಟ್ಯಾಕ್ಟ್ ಇಲ್ಲ. ಜಾನೂಸ್ ಮಾಮ್ ಇವನ್ ನೌ ಶಿ ಇನ್ ಟಚ್ ವಿತ್ ಮೀ. ಇದು ಮೊನ್ನೆ ಆಗಿದ್ದು ಕೂಡ ವಿಷಯ, ನಾನು ಅವರಿಗೆ ನಾನು ಲಿಂಕ್ ಕಳಿಸಿದ್ದೀನಿ, ಹೇಳ್ತೀನಿ. ಇನ್ಫ್ಯಾಕ್ಟ್ ನಾನೊಂದು ಐಫೋನ್ ಸಿನಿಮಾ ಮಾಡಿದೆ ಒಂದು 2 ಇಯರ್ಸ್ ಬ್ಯಾಕ್, ಎ ಸಿನಿಮೆ. ಅದರಲ್ಲಿ ಕೂಡ ಜಾನು ಅಲ್ಲಿಂದನೇ ಒಂದು ನನಗೆ ಒಂದು ವೀಡಿಯೋ ಬೇಕಿತ್ತು. ಇಟ್ಸ್ ಸಂಬಡಿ ದ ಫೋಟೋಗ್ರಾಫರ್ ಇಸ್ ಟೇಕಿಂಗ್ ಇಂಟರ್ವ್ಯೂ. ಆ ಇಂಟರ್ವ್ಯೂ ಜಾನು ಇಂಟರ್ವ್ಯೂ ಅಂತ ಅಲ್ಲಿಂದ ರೆಕಾರ್ಡ್ ಕಳಿಸಿ ಇಂಟರ್ವ್ಯೂ ಅಕೌಂಟ್ ಮಾಡಿದ್ದೆ. ಸೊ ಶಿ ವಾಸ್ ಪಾರ್ಟ್ ಆಫ್ ಮೈ ಐಫೋನ್ಸ್ ಫಿಲ್ಮ್ ಆಲ್ಸೋ. ಶಿ ಇಸ್ ವೆರಿ ಮಚ್ ಟಚ್ ವಿತ್ ಮಿ, ಎಲ್ಲ ಟಚಲ್ಲಿದ್ದಾರೆ. ಸೊ ವಿ ಆರ್ ವೆರಿ ಮಚ್ ಆಸ್ ಅ ಫ್ಯಾಮಿಲಿ. ಜಾನು ಟ್ರೀಟ್ಸ್ ಮೇ ಆರ್ ಎಲ್ಡರ್ ಬ್ರದರ್, ಐ ಆಂಟಿನ ಹೇಳ್ತೀನಿ. ಸೊ ನಮ್ಮ ಅದು ದ ರಿಲೇಷನ್ಶಿಪ್ ಇಸ್ ವೆರಿ ಬ್ಯೂಟಿಫುಲ್. ಆ್ಯಂಡ್ ಐ ವಾಂಟ್ ಎಂಡ್ ದಿಸ್ ವಿತ್ ಕುಡ್ಲೂಸ್ ಥಿಂಗ್ ದ್ಯಾಟ್ ನಾನು ಆದಮೇಲೆ ಆಫ್ಟರ್ ದಟ್ ಎಷ್ಟು ಸಾಧನೆ ಮಾಡಿದ್ದೀನಿ. ಐ ವರ್ಕ್ ಆ್ಯಸ್ ಅನ್ ಆ್ಯಕ್ಟರ್ ಡೈರೆಕ್ಟರ್. ನಾನು ಎಷ್ಟು ಸಿನಿಮಾ ಡೈರೆಕ್ಟ್ ಮಾಡಿದ್ದೀನಿ. ಎಸ್ ಎಮ್ ಎಸ್ ಮಿಸ್ ಕ್ಯಾರಿಫೈ ಎಸ್ ಎಮ್ ಎಸ್ ಮಾಡಿದೆ. ಜಾನ್ ಲೇವರ್ 5 5 ಅಂತ ಹಿಂದಿ ಸಿನಿಮಾ ಮಾಡಿದೆ. ಜೋಜೋದಲ್ಲಿ ಸುಳಿಗಿ ಸಿಕ್ಕಿದ್ದಾಗ ಅಂತ ಎರಡು ಕನ್ನಡ ಸಿನಿಮಾ ಮಾಡಿದ್ದೀನಿ, ವಿಚ್ ಇಸ್ ಗನ್ ಮಿ ಲಾಟ್ ಆಫ್ ಅವಾರ್ಡ್ಸ್. ಐ ಹವ್ ಬೀನ್ ವಿತ್ ಶ್ರೀದೇವಿಸ್ ಪ್ರೊಡಕ್ಷನ್ ಕಂಪನಿ. ಐ ಹವ್ ವರ್ಕ್ ಫಾರ್ ಲಾಟ್ ಆಫ್ ಫಿಲ್ಮ್ಸ್, ತಮಿಳ್, ತೆಲುಗು, ಮಲಯಾಳಂ. ಮೈ ಜರ್ನಿ ಇಸ್ ಬೀನ್ ವೆರಿ ಬ್ಯೂಟಿಫುಲ್ ಮಾಡಿದ್ದೀರಿ. ಸೊ ಕೂಡಲೇ ಹೇಳಿದ್ರೆ ಎಂಥ ಮಾಡ್ತಾರೆ, ಅವ್ರ ಲೈಫ್ ಹಂಗಿದೆ ಅಂತ. ಈ ಫೈನಲಿ ಅವರನ್ನು ಹೀ ಸ್ಟೋಲ್ ಮೀ, ನಾವು ರೆಕಾರ್ಡ್ ಅವ್ರು ಹೇಳಿದ್ದಾರೆ, ಅವ್ರ ಕ್ರಿಮಿ ಅವ್ರು ಸಮಥಿಂಗ್ ಇಸ್ ಟೋಲ್ ಮೀ ಬಟ್ ದೆನ್ ಇನ್ ಐ ಥಿಂಕ್ ಸೊ ಸಂಬಡಿ ಯಾರು ಹೇಳಿದ್ದಾರೆ, ಕೃಷ್ಣ ಅವ್ರು ಹೇಳಿದಾರಂತೆ ಆ ಕ್ರಿಮಿಯಲ್ಲಿ ಕೂಡ ದೇವರಿದ್ದಾರೆ ಅಂತ. ಸೊ ಕೂಡಲು ಆಲ್ ಐ ಕೆನ್ ಸೇ ಇಸ್ ಈ ಪ್ಯಾಂಡಮಿಕ್ ಲಾಕ್ಡೌನ್ ಟೈಮಲ್ಲಿ ಎಲ್ಲರಿಗೂ ಯಾರು ಕೆಲಸ ಇರಲಿಲ್ಲ, ಮನೇಲಿದ್ದರು. ಸಿನಿಮಾ ಇಂಡಸ್ಟ್ರಿ ಅವರು ಕ್ರಿಯೇಟಿವಿಟಿ ಆಗಿ ಏನೋ ಸ್ಕ್ರಿಪ್ಟ್ ಬರೀತಿದ್ರು, ಸಿನಿಮಾ ನೋಡ್ತಿದ್ರು. ಅದೇ ನೀವು ಮಾತ್ರ ಮನೇಲಿ ಕೂತ್ಕೊಂಡು ಏನೋ 16 ವರ್ಷದಿಂದ ನಡೆದೇ ಇದ್ದ ವಿಷಯನೆಲ್ಲ ಹೇಳ್ಕೊಂಡು, ಐ ಥಿಂಕ್ ಸೊ ನೀವು ಫಿಸಿಕಲ್ ರಿಟೈರ್ ಆಗಿದ್ದೀರಾ, ನೀವು ಮೆಂಟಲಿ ರಿಟೈರ್ ಆಗಿದ್ದೀರಾ.